ಹಿಂಗ್ಯಾಕೆ ಬಾಗಲ್ದ ನಿಂತಿ? ಏನಾರ ಆತ? ಯಾರ ಸಲುವಾಗಿ ಇಲ್ಲಿ ಕುಂತೀರಿ? ಒಳಗೆ ಬರಕ್ಕೆ ಬರೋದಿಲ್ಲ? ನಾ ಯಾರ ಸಲುವಾಗಿ ಕುಂದ್ರಲಿ? ನೆಮ್ಮದಿಯಿಂದ ಕುಂದ್ರಾಕು ಬಿಡೋದಿಲ್ಲಲ್ಲ. ಅದ ಒಳಗೆ ಕುಂಡ್ರಿ ಬರ್ರಿ, ಹೊರಗೆ ಯಾಕೆ ಕೂಡೋದು? ನೀವು ಹೊರಗೆ ಕೂತ್ರ ನಾ ಏನು ತಿಳ್ಕೊಳಕಿಲ್ಲ? ಯಾವಾಗಲೂ ನನ್ನ ಬಗ್ಗೆ ಕೆಟ್ಟದ ತಿಳ್ಕೊಂಡು ನೀ ಯಾವಾಗ ಚಲೋ ತಿಳ್ಕೊಂಡು ಬರ್ತೀನಿ ನಡಿ ಒಳಗೆ. ಅದನ್ನ ಚಂದಾಗಿ ಹೇಳ್ರಿ, ಅದಕ್ಕೆ ಯಾಕೆ ಕಟ್ ಸಿಟ್ಟಿಗೆ ಬರಾತೀರಿ? ಸಿಟ್ಟು ಬರುವಂಗೆ ನೀ ಮಾಡಿ ಮತ್ತಟ್ಟು ಸಿಟ್ಟು ಬರ್ಸ್ಬೇಡ, ನಡೀನ ಒಳಗೆ. ಯಾರ ಮಗಿನ ಸಿಟ್ಟು ತಂದ ನನ್ನ ಮ್ಯಾಗ ಹಾಕಕ್ಕೆ ಹೋಗ್ಬೇಡ್ರಿ ನೀವು. ಮಾತಿಗೆ ಮಾತು ಬೆಳ್ಸಕ್ಕೆ ಹೋಗ್ಬೇಡ. ಮಾತಾಡ್ಸಕ್ ಬಂದಿಲ್ಲ, ಹೇಳೋಗಕ್ಕೆ ಬಂದೀನಿ. ಏನು ಹೇಳೋಗಾಕ್ ಬಂದ್ಯಾ? ನಿನ್ನ ಜೀವನಕ್ಕೆ ನಾ ಯಾಕೆ ಅಡ್ಡಾಗಕ್ಕೆ ಹೋಗ್ಲಿ? ಮನ್ಯಾಗನು ಭಾಳ ಒತ್ತಾಯ ಮಾಡಾಕತ್ತಾರ ಮದುವೆ ಮಾಡ್ಕೊ ಅಂತ ಹೇಳಿ. ನಿನಗೂ ಭಾಳ ಒಜ್ಜೆ ಆಗೀನಿ. ನಾ ಇನ್ನು ಹೋಗಿ ಬರ್ತೀನಿ. ನನಗೆ ನನಗೆ ವಾಜ್ ಆಗಿಲ್ಲ. ಹೆಂಗೆಲ್ಲ ಮಾತಾಡತ್ತಾರ ನೋಡಿಲ್ಲ. ಯಾಕೆ ಬಿಟ್ಟು ಹೋಗೋ ನಿರ್ಧಾರ ಯಾಕೆ? ಇಲ್ಲಿ ಕೂತಿದ್ದಲ್ಲ, ಎಲ್ಲಿ ಹೋದ? ಮ್ಯಾಗಿನ ಮಾತಿಗೆ ರಂಸಾಕ್ ಬರಕ್ಕೆ ಹೋಗ್ಬೇಡ ನೀನು, ನನಗೆಲ್ಲ ಗೊತ್ತೈತಿ. ತಪ್ಪಾಗ್ಯದ ಅನ್ನೋದು ಒಂದು ಬಿಟ್ಟು ಬೇರೆ ಏನೂ ಇಲ್ಲ ನನ್ನ ಕಡೆ. ಇದಕ್ಕೆ ನನಗೆ ಒಳಗೆ ಹೋಗಿ ಅಂದಿದ್ದ? ಬಾಯಿ ಮಾಡಕ್ಕೆ ಹೋಗಬೇಡ. ಬಾಯಿ ಮಾಡ್ಲಾರ್ದ ಮತ್ತೇನು ಮಾಡಬೇಕು? ನೀವು ಮಾಡಿದೆಲ್ಲ ನೋಡ್ಕೊಂಡು ಸುಮ್ಮಿರ್ಬೇಕೇನು? ಮಾತಾಡಿದ್ರೆ ಏನಾತ? ಪ್ರತಿ ಮಾತಿ ಯಾಕೆ ಸಂಶಯ ಮಾಡ್ತಿ? ಸಂಶಯ ಬರಂಗ ನೀವು ಮಾಡಾಕತ್ತೀರಿ, ನಾ ಅಲ್ಲ. ಒಂದು ಮಾತಾಡ್ಲಾರ ಒಳ ನಡಿ. ಈಗ ನಾ ಯಾಕೆ ಒಳಗೆ ಹೋಗ್ಬೇಕು? ನಾ ಒಳಗೆ ಹೋದ್ರೆ ನಿಮ್ಮಿಬ್ರಿಗೆ ಮಾತಾಡಕ್ಕೆ ದಾರಿ ಸಿಗ್ತೈತೆನಾ? ಸಾಕಾಗಿತ್ತಪ್ಪ ಆಕಿನ ಸಂಬಂಧ. ಆಕಿಗ ಯಾರು ಹೇಳೋರ್ ಕೇಳೋರ ಇಲ್ಲ. ಮಂದಿಗೆ ಹೇಳಕ್ಕ ಕೇಳಕ್ಕ ನಾವು ಯಾರವ? ನಿನ್ನ ಗಂಡ ಏನಂತಾನ? ಆಕಿ ಅಂದ್ರ ಅವ ಬೆನ್ ಹತ್ಕೊಂಡು ಹೋಗ್ಕಾನಪ್ಪ. ನಿನ್ನ ಗಂಡನ ನಿನ್ನ ಹಿಡಿತದಾಗಿಲ್ಲ ಅಂದ್ರೆ ಇದಕ್ಕೆ ಮುಗದಾನ ಹಾಕವ್ರು ಯಾರವ? ಏನ್ ಮಾಡ್ತಿ ಬಿಡ್ತೀವೋ ಗೊತ್ತಿಲ್ಲಪ್ಪ. ಆಕಿ ಊರ್ ಬಿಟ್ಟು ಹೋಗ್ಬೇಕು, ನನ್ನ ಗಂಡ ನನ್ನ ಕೈಯಾಗ ನನ್ನ ಹಿಡಿತನಾಗಿರ್ಬೇಕು. ಎಷ್ಟು ದಿನ ಆತ ಹಿಂಗೆ ನಡೆಸಿ ಇವರು? ನಾ ಈ ಮನಿ ಬರೋಕಿತ್ತ ಮೊದ್ಲಪ್ಪ. ಅವ್ರವ್ರ ಎಲ್ಲ ಒಂದ ಅದಾರ. ಚಲೋ ಹುಡುಗ, ಬಂಗಾರದಂಥ ಗುಣದವ ಅಂತ ಮದುವೆ ಮಾಡಿಕೊಟ್ರೆ ಇಷ್ಟೆಲ್ಲ ನಡೆಸ್ಯಾನ? ಅಮ್ಮ ಚಲೋ ಅದಾನಪ್ಪ, ಆದ್ರ ಆಕಿನ ಚಂದಾಗಿ ನನ್ನ ಜೋಡಿ ಬಾಳೆ ಮಾಡಾಕ್ ಕೊಡಾತಿಲ್ಲ. ಹಂಗೆ ಕಾಡಕತ್ತೇಳ ಅಂದ್ರೆ ನಿನ್ನ ಗಂಡನ ಮದುವೆ ಮಾಡ್ಕೋಬೇಕಂತಾಳನ? ಅದ ಲೆಕ್ಕಕ್ಕೆ ಬಂದಿರ್ತೈತಿ. ನೀ ಈಗ ಇವ್ರಿಬ್ಬರನ್ನು ಬೆದರ್ಸಬೇಕಪ್ಪ. ತಿಂಗಳೊಪ್ಪತ್ತು ಊರಿಗೆ ನಡೆಯವ, ನಿನ್ನ ಗಂಡ ಅವಾಗ ದಾರಿಗೆ ಬರ್ತಾನ. ನಾ ಏನಾರ ನಿನ್ ಜೋಡಿ ಊರಿಗೆ ಬನ್ನಿ ಅಂದ್ರ ಅಕ್ಕಿ ಬಂದ ಇಲ್ಲಿ ಮನ್ಯಾಗ ಕೂಡ್ತಾಳ. ಅಷ್ಟು ಮುಂದುವರೆದಾರೇನವ ಇವರಿಬ್ರು? ನನ್ನ ಮಾತಿನ ಮ್ಯಾಗ ನಿನಗೆ ನಂಬಿಕೆ ಬರ್ಲಿಲ್ಲ ಅಂದ್ರ ಊರಾಗ ಒಂದು 4 ಮಂದಿ ಕೇಳಿ ನೋಡಪ್ಪ. ಊರಾಗ 4 ಮಂದಿಗೆ ವಿಚಾರಿಸಿದ್ನಿ ಅಂದ್ರೆ ಬಾಯಿಗೆ ಬಂದಾಗ 4 ಮಾತು ಹೇಳೋರ. ಕೇಳಿದ್ರೆ ನೀನು ಗಂಡನ್ನ ಕೇಳಬೇಕು, ಇಲ್ಲ ಹುಡುಗಿನ ಕೇಳಬೇಕು. ಆ ಹುಡುಗಿನ ಕೇಳೋದ್ ಕೇಳ್ತಿ, ಹಂಗ ಹಿಂಗ ಕೇಳಕ್ ಹೋಗ್ಬೇಡ. ಸ್ವಲ್ಪ ಹೆದರ್ಸಿ ಬೆದರ್ಸಿನ ಕೇಳು. ಮಗಳ ಬಾಳೆದಾಗ ಮಣ್ಣು ಒಗ್ಯಾಕ ಹತ್ತಾರ ಅಂದ್ರೆ ಹಳದ ಕಳ್ಳು ಸುಮ್ಮನೆ ಇರ್ತೈತೇನವ? ಹೆಂಗೆ ಕೇಳ್ಬೇಕು ಹಂಗೆ ಕೇಳ್ತೀನಿ. ಅಪ್ಪ ಅಕ್ಕಿನೊಬ್ಬಕಿನ ನೀ ಹೆಂಗಾರ ಮಾಡಿ ಇವನ್ ಬಾಳೆಯಿಂದ ದೂರ ಮಾಡ್ಬಿಡು. ಅಲ್ಲ, ಇಷ್ಟು ದಿನ ನೀ ಹೆಂಗೆ ಸುಮ್ ಕುಂತಿ? ಒಂದು ಮಾತಾರ ಹೆಂಗೈತೆ ಅಂತ ಹೇಳಕ್ ಬರೋದಿಲ್ಲ?
ನಿನ್ ಮುಂದೆ ಹೇಳಾಕ ಧೈರ್ಯ ಆಗ್ಲಿಲ್ಲ ಆದ್ರ ಅಣ್ಣನ್ ಮುಂದೆ ಎಲ್ಲ ಹೇಳೇನಪ್ಪ ನಾನು. ನನ್ನ ಮುಂದೆ ಯಾಕೆ ಹೆದರೋದವ? ನನ್ನ ಮುಂದೆ ಯಾಕೆ ಧೈರ್ಯ ಕಳ್ಕೊಳ್ಳೋದು? ಅಂಥ ತಪ್ಪು ನೀ ಏನು ಮಾಡಿ? ತಪ್ಪು ಮಾಡಿದ್ದು ಅವರಿಬ್ರ ಅಲ್ಲ? ಹ್ಞೂ ಅಪ್ಪ, ನೀ ಏನ್ ಮಾಡ್ತಿ ಮಾಡ, ಮುಂದೆ ನಿನಗ್ ಬಿಟ್ಕೊಟ್ಟಿದ್ದು. ಆ ಹುಡುಗಿ ಹೆಸರು ಏನಂದಿ? ರೇಖಾ ಅಪ್ಪ. ನೀ ಬೇರೆ ಅಲ್ಲ, ನನ್ನ ಮಗಳು ಬೇರೆ ಅಲ್ಲ. ನೀ ನನ್ನ ಮಗಳ ಜೀವನದಾಗ ಅಡ್ಡ ಬಂದಿ ಅಂದಿಂದ ನಾನು ನಿನಗೆ ಬುದ್ಧಿ ಹೇಳಬೇಕಾಗುತ್ತಲ್ವ? ಎಲ್ಲರೂ ಬೈದ್ ಬುದ್ಧಿ ಹೇಳೋರು ಹೆಚ್ಚಾಗ್ಯಾರ. ಯಾಕಂದ್ರೆ ನನ್ನ ತಪ್ಪು ಹಂಗೆ ಎದ್ದು ಕಾಣಕತೈತಿ. ಆ ತಪ್ಪು ತಿದ್ಕೊಳ್ಳೋದು ನಿನ್ನ ಧರ್ಮ ಅಲ್ಲೇನವ? ನಿಮ್ಮ ಮಗಳು ನೀವು ಅಷ್ಟ ನೋಡಿದ್ರಿ, ನಿಮ್ಮ ಮಗಳ ಸ್ಥಾನದಾಗ ನನ್ನ ನೋಡಿದ್ರೆ ನಿಮಗೂ ಅರ್ಥ ಆಕ್ಕಿತ್ತು. ನೀನು ನಮ್ಮ ಹಳೆಯನ ಪ್ರೀತಿಸಿದ ಮದುವೆ ಮಾಡ್ಕೊಂಡಿದ್ರೆ ಬೇಷ್ ಇತ್ತು. ನಾನು ನನ್ನ ಮಗಳಿಗೆ ಬೇರೆ ವರ ನೋಡಿ ಮದುವೆ ಮಾಡ್ತಿದ್ದೆ. ಆದ್ರೆ ಈಗ ಮದುವೆ ಆಗೈತಿ. ನಿಂಗೆ ಮಾಡೋದು ಯಾರಿಗೆ ಚಲೋ ಅನಿಸ್ತೈತವ? ಮನೆ ಮಂದಿ ಎಲ್ಲ ಸೇರಿ ನಂದು ಮದುವೆ ಮಾಡಾಕತ್ತಾರ. ಆದಷ್ಟು ಲಗುನ ದೂರ ಹಾಕಿ. ಅದನ್ನೇ ಯಾಕೆ ಅಷ್ಟು ಬೇಸರದಿಂದ ಹೇಳ್ತಿ? ಮದುವೆ ಮಾಡ್ಕೋ, ಒಂದು ಜೀವನ ಅಂತ ರೂಪಿಸ್ಕೋ, ಎಲ್ಲ ಚಲೋನ ಆಕೈತಿ. ಸಾವಿರಾರು ಕನಸು ಕಂಡೆ ನನಗೆ ಆ ಕನಸೆಲ್ಲ ಕಳ್ಳಾದಾಗ ಏನು ಜೀವನ ರೂಪಿಸ್ಕೋಬೇಕ್ರಿ ನಾನು? ಯಾಕೆ? ಆ ದೇವರು ನಿನಗೆ ವಿದ್ಯಾಬುದ್ಧಿ ಕೊಟ್ಟಾನ, ಚಲೋದೊಂದು ನೌಕರಿನೂ ಕೊಟ್ಟಾನ. ಆದದ್ದೆಲ್ಲ ಮರೆತು ಚಂದನ ಬಾಳೆ ಮಾಡಕ್ಕೆ ಏನಾಗಿತ್ತು ನಿನಗೆ? ಆ ದೇವರು ಒಂದು ಕೊಟ್ಟು ಒಂದು ಕಸ್ಕೊಳಕತ್ತಾನ. ನನ್ನ ಮನಸ್ಸಿನ ನೋವು ನಿಮ್ಗೇನು ಗೊತ್ತಾಗ್ಬೇಕ್ರಿ? ನಿನ್ನ ನೋವು ನೀ ಹೇಳ್ಕೊತ ನನ್ನ ಮಗಳ ಜೀವನಕ್ಕೆ ಧಕ್ಕೆ ತರಬೇಡವ. ನಾನು ಮರೆಯೋ ಪ್ರಯತ್ನಾಗ ಅದೀನಿ. ಆದ್ರೆ ನಿಮ್ಮ ಮಗಳಿಗೆ ಹೇಳಿ ಸ್ವಲ್ಪ ಮನಸ್ಸಿಗೆ ಹತ್ತೋ ಮಾತಾಡಬೇಡ ಅಂತೀವಿ. ಯಾಕೋ ನಿನ್ನ ಹೆಂಡತಿ ನಿನ್ನ ಮೇಲೆ ಜೀವ ಅದಾಳ, ಆಕಿಗೆ ಕಣ್ಣೀರು ಹಾಕ್ಸಾಕತ್ತಿ? ಆಕಿ ಮಾತಾಡು ಮಾತು ಹೆಂಗಿರ್ತಾವ ಕೇಳಿ ಏನವ? ನೀನು ಕೇಳ್ತಿ? ನೀ ಅಲ್ಲಿರವ ಸುಮ್ಮನೆ ಸಿಟ್ಟು ತರಿಸ್ತಾಳ. ಮತ್ತು ಸಿಟ್ಟು ಬಂದ್ರೆ ಯಾವ ಮನುಷ್ಯ ಸುಮ್ಮನಿರ್ತಾನ? ನಿಂದೇನಾರ ತಪ್ಪಿತ್ತಂದಲ್ಲೇ ಮಾತಾಡಿರ್ಬೇಕಲ್ಲ, ಸುಮ್ಮನೆ ಯಾಕೆ ಮಾತಾಡ್ತಾಳ? ಸಣ್ಣ ವಯಸ್ಸಿನಾಗ ಏನಾರ ತಪ್ಪಾಗಿರ್ತಾವ. ಆ ತಪ್ಪು ಈಗ ಯಾಕೆ ನೆನೆಸೋದು? ಅದು ನೆನೆಸಿ ಯಾಕೆ ಜಗಳ ತೆಗಿದ? ಸಣ್ಣ ವಯಸ್ಸಿನಾಗ ಮಾಡಿದ ತಪ್ಪು ಆವಾಗ ಮರೆತರ ಚಲೋ ಇತ್ತು. ಮುಂದೆ ಹಂಗೆ ವರ್ಷಿದ್ರೆ ನಿನ್ನ ಹೆಂಡತಿ ಅದಾಳ, ಆಕಿ ಕೇಳೋದ್ರಾಗ ಏನು ತಪ್ಪೈತಿ? ಮುಂದೇನು ವರ್ಷಿಲ್ ಮಾವ, ಮರೆಯೋ ಪ್ರಯತ್ನನ ಮಾಡಾಕತ್ತದ. ಆ ಹುಡುಗಿ ಜೀವನಕ್ಕೆ ಒಂದು ಅರ್ಥ ಸಿಗಬೇಕಲ್ಲ. ಅಲ್ಲಿ ತಗ ಮಾತಾಡ್ಕೊತಿದ್ರೆ ಏನು ತಪ್ಪಾಗ್ತದ? ಆ ಮಾತು 108 ಮಂದಿಗೆ ಯಾಕೆ ಹೋಲಿಸ್ತೀರಿ? ಹೊರಗೆ ಅಡ್ಡಾಡಿ ಬರವನಿ 4 ಗಾಡಿ ಮಧ್ಯೆ ಇರೋಕ್ಕೆ ನನ್ನ ಮಗಳು ಚಿಂತೆ ಇರೋದಿಲ್ಲೇನು? ದಿನಕ್ಕೊಂಥರ ಚಿಂತೆ ಮಾಡಿ ದಿನಕ್ಕೊಂಥರ ಸಂಶಯ ಮಾಡಕತ್ರ ಯಾವ ಮನುಷ್ಯ ಅನ್ಸೋತನ ಮಾವ? ಅನ್ನುವಾಗ ನೀ ಮಾಡಬೇಡ. ನೀ ಮಾಡಾಕತ್ತಿ, ಆಕೆ ಅನ್ನಕತ್ತೆ. ಮಾವ ಇದ್ದಿದ್ದು ಹೇಳ್ಬೇಕಂದ್ರೆ ಆ ಹುಡುಗಿ ನಾನು ಭಾಳ ಹಚ್ಚಿಬಿಡ. ಹೆಂಗಾರ ಮಾಡಿ ದೂರ ಮಾಡಾಕತ್ತೀನಿ. ದೂರ ಮಾಡಕ್ಕೆ ಒಂದೇ ದಾರಿ ಇದ್ದಿದ್ದ, ಆಕಿನ ಎಲ್ಲಾರ ಮದುವೆ ಮಾಡ್ಕೊಡ್ಬೇಕು. ಹಂಗೆ ಹಿಂಗೆ ಮಾಡಿ ಮದುವೆಗೆ ಹೋಗಿಸಿ ಈ ಟೈಮ್ದಾಗ ಮನೆ ಮಂದೆಲ್ಲ ಮುಳ್ಳಕ್ಕೆ ಕಾಡಬೇಡ್ರಿ, ನಿಮ್ಮ ಕೈ ಮುಗಿತೀನಿ. ದೂರ ಮಾಡ್ತೀನಂತ ನಂಬಿಸಿ ಮತ್ತಷ್ಟು ಹತ್ರ ಆದ್ರೆ ನನ್ನ ಮಗಳ ಜೀವನಕ್ಕೆ ಆಧಾರ ಯಾರಪ್ಪ? ತಾಳಿ ಕಟ್ಟಿನಿ ಅಂದ್ರೆ ಆಕಿನ ಜೊತೆ ಬಾಳೆ ಮಾಡಾಕತ್ತೀನಿ ಅಂದ್ರೆ ನಾನಾ ಆಧಾರಲ್ಲ ಮಾವ. ನನ್ನ ಬಿಟ್ಟು ಮತ್ಯಾರ? ಇಷ್ಟು ತಿಳ್ಕೊಂಡಿದ್ದೆ ಅಂದ್ರೆ ಆಕೆನ ಹೆಂಗೆ ದೂರ ಮಾಡ್ತೀವೋ ಮಾಡು, ಇಕ್ಕಿ ಕೂಡ ಹೆಂಗೆ ಬಾಳೆ ಮಾಡ್ತೀವೋ ಮಾಡು. ಸಣ್ಣ ಸಣ್ಣ ವಿಷಯನ ತವ್ರ ಮನೆ ತಕ ಮುಟ್ಸ್ಯಾಳಂದ್ರೆ ಮುಂದುವರ್ಸೋದು ಬ್ಯಾಡಿನ. ಆಕಿ ಎಂದಾರ ಮದ್ವಿ ಮಾಡ್ಕೊಳಲಕ್ಕ ನೀವು ಆಕಿನ ಬಿಡ್ತಿರೋ ಏನ್ ನಾನ ನನ್ನ ತವ್ರ ಮನಿ ಹೋಗ್ಲೋ? ನಡೆದಿದ್ದೆಲ್ಲ ನಿಮ್ಮ ಅಪ್ಪನ ಮುಂದೆ ಹೇಳಿ ನನ್ನ ಮರ್ಯಾದೆ ಏನು ಉಳಿಸಿ? ನೀ ಇಲ್ಲಿದ್ರು ಅಷ್ಟ, ಅಲ್ಲಿ ಹೋದ್ರು ಅಷ್ಟ. ಕೈಯಾಗ ಕಡ್ಡಿ ಕೊಟ್ಟು ಹೇಳಿ ನನಗೆ ಮದುವೆ ಆಗ್ಯಾಕದಾಳ, ಮದುವೆ ಆಗಿ ಹೋಗ್ತಾಳಂತೇಳಿ. ಹೇಳುದನ್ನ ಹೇಳಿರಿ, ಆದ್ರ ನೀವ್ ಹೆಂಗ್ ನಡ್ಕೊಳತ್ತೀರಿ? ಆಕಿನ ಸಮಾಧಾನ ಮಾಡೋಗೋಸ್ಕರ ಆಕಿನ ಜೊತೆ ಮಾತಾಡೀನಿ. ಇನ್ನೂ ಸಲಿಗಿಲೇ ಅದೀನಿ. ಯಾಕದೀನಿ? ಸಮಾಧಾನ ಮಾಡಾಕ, ಆಕಿನ ಜೀವನಕ್ಕೆ ಒಂದು ಧೈರ್ಯ ತುಂಬಾಕ.
ಅದನ್ನ ಬಿಟ್ಟು ಬೇರೆ ಏನೂ ಇಲ್ಲ ನನಗೆ. ಆಕಿಗೆ ನೀವು ಯಾರ ಧೈರ್ಯ ತುಂಬಕ್ಕ? ಮದುವೆಯಾಗ 1 ತಿಂಗಳಿಗ ನಿಮ್ಮನ್ನ ಮರ್ತು ಹೋಗ್ಕಾಳ ಆಕಿ. ಮರ್ತಷ್ಟ ಚಲೋ ಅಲ್ಲ? ಆಕಿ ಮರ್ತಷ್ಟ ನಿನಗೆ ಹಾಲು ಕುಡ್ದಟ್ಟು ಖುಷಿ ಆಕೈತಿ, ಹೌದಲ್ಲ? ನನ್ನ ಗಂಡ ನನ್ನ ಕೈಯಾಗಿಲ್ಲ ಅಂದ್ರ ಆಕಿ ನಿಮಗೆ ಮರ್ತಟ್ಟ ನನಗೆ ಖುಷಿ ಅಲ್ಲ? ಯಾವ ಹೊತ್ನ್ಯಾಗ ಖುಷಿ ಇತ್ತು, ಯಾವ ಹೊತ್ನ್ಯಾಗ ಕಣ್ಣೀರು ಹಾಕ್ತೀವಿ ಒಂದು ನಂಗೆ ತಿಳಿವಲ್ದು. ನೀ ಕಣ್ಣೀರು ಹಾಕದಂಗ ಆಕಿನೂ ಕಣ್ಣೀರು ಹಾಕ್ತಾಳ, ನನಗೆ ಕಳ್ಕೊಂಡಾಳ. ಆದ್ರೆ ನೀನು ನನ್ನ ಜ್ಯೋತಿನ ಅದಿ. ಕಣ್ಣೀರು ಹಾಕುದು ಅದಕ್ಕೆ ಆಕಿನ ಜೊತೆ ಮಾತಾಡ್ತೀನಂತಲ್ಲ, ಮಾತಾಡಿನಿ. ಎಲ್ಲರ ನೀನು ಬಿಟ್ಟು ಹೋಗಿನಿ. ನಾ ಹೇಳುದು ಕೇಳುದು ಮಾಡ್ಲಿಲ್ಲ ಅಂದ್ರ ನೀವು ನನಗ ಬಿಟ್ಟ ಹೋಗ್ತೀರಿ. ಆಕಿನ ಪ್ರೀತಿ ಮಾಡಿ ಜೋಡಿ ಹೋಗಿನಂತೇಳಿ ನಿನ್ನ ಕಣ್ಣಿನ ಕೆಟ್ಟವು ಕಾಣಕತ್ತೀನಿ. ನಿನ್ನ ಕೊಳ್ಳಿಗೆ ತಾಳಿ ಕಟ್ಟಿನ್ಯಾ, ಕನಸು ಮನಸ್ಸಾಗೋ ನೀನು ಬಿಟ್ಟು ಹೋಗೋದಿಲ್ಲ. ನಿನ್ನ ತಲೆಯಾಗಿದ್ದ ಸಂಶಯ ತೆಗೆದು ಹಾಕಿಬಿಡು. ನನ್ ತಲೆಗಿಂದ ಈ ಸಂಶಯ ಹೋಗ್ಬೇಕಂದ್ರ ಆಕಿ ಊರ್ ಬಿಟ್ಟ ಮತ್ತೊಬ್ಬನ ಮದ್ವೆಯಾಗ ಹೋಗ್ಬೇಕ. ಹೋಗ್ತಾಳ ನಮ್ಮ ಕೈಯಾರ ನಾವು ಅಕ್ಕಿ ಕಾಳು ಹೋಗೋದು. ಆಕಿನ ಮತ್ತೊಂದು ಮನೆಗೆ ಮತ್ತೊಬ್ಬನ ಜೋಡಿ ಕಳಿಸ್ಕೊಡು. ಆಕಿ ಮದ್ವೆಯಾಗ ಹೋಗುತ್ತಾನ ನನ್ನ ಕಣ್ಣಿಗೆ ಕಣ್ಣ ಹತ್ತೋದಿಲ್ಲ. ತಾಳಿ ಕಟ್ಟಿ ಬಾಳೆ ಮಾಡ್ಬೇಕನ್ನಕ್ಕಿನ ಮತ್ತೊಬ್ಬನ ಜೋಡಿ ಮತ್ತೊಂದು ಮನೆಗೆ ಮದುವೆ ಮಾಡಿಕೊಡಬೇಕಲ್ಲ. ಈಕಿ ಖುಷಿಯಿಂದ ಇರ್ಬೇಕಂದ್ರ ಮಾಡಿಕೊಡಬೇಕ. ನನಗೆ ಗೊತ್ತೈತೆ ಆಕಿ ನಿನಗೆ ಮರೀದಿಲ್ಲತ್ತ, ಆದ್ರ ನಾ ಮರೆಸ್ತೀನಿ. ನೋಡಪ್ಪ, ಒಂದೇನು ಮಾತಾಡ್ಲಾರ್ದ ತಪ್ಪಿದ್ದಲ್ಲೇ ನಾ ಸುಮ್ಮನೆ ನಿಂತಿರ್ಬೇಕಲ್ಲ. ತಪ್ಪು ಮಾಡ್ಯಾಳವ. ಯಾವಾಗ ಮಾಡ್ಯಾಳ? ನಿನ್ನ ಗಂಡನ ಮದುವೆ ಆಗೋಕ್ಕಿಂತ ಮೊದಲ ತಪ್ಪು ಮಾಡ್ಯಾಳ. ತಪ್ಪು ಮಾಡ್ಯಾಳ ಅಂತ ಗೊತ್ತಿದ್ರು ಬಿಟ್ಬಿಡ್ಬೇಕಲ್ಲ, ಈಗ ಯಾಕೆ ಮಾತಾಡೋದು? ನೋಡವ, ತಿಳಿಸಿ ಹೇಳಿನಿ, ತಿಳ್ಕೊಂಡಿದ್ದಿ, ನನ್ನ ಮುಂದೆ ಹೂ ಅಂದಿದ್ದಿ. ಆದ್ರೆ ಅಕ್ಕಿಗೂ ಅಷ್ಟು ಧೈರ್ಯ ಬರುವಂಗ ಅಕ್ಕಿ ಮುಂದೆ ಹೇಳ್ಬಿಡವ. ಎಷ್ಟು ಸಲ ಹೇಳ್ಬೇಕು ಹೇಳ್ರಿ? ನೀ ಹೇಳ್ದಂಗ ಒಂದ್ ದಿವ್ಸನೇ ನಡ್ಕೊಂಡ್ಯಾ? ಮತ್ತೆ ಏನ್ ಮಾಡ್ಯಾಳ? ನನ್ ಮುಂದ ಮರಿತೀನಿ ಅನ್ನೋದು ಅದ, ನನ್ನ ಹಿಂದೆ ಕದ್ದು ಮುಚ್ಚಿಲೆ ಮಾತಾಡೋದು. ಹಂಗ ಮಾಡ್ಯಾಳ ಇಲ್ಲಿ ಕೇಳಪ್ಪ ಆಕಿಗ. ನೋಡವ, ಒಂದ ಕೈಲಿ ಬಡದ್ರ ಚಪ್ಪಾಳೆ ಆಗೋದಿಲ್ಲ. ಈಕಿನೂ ಮನಸ್ಸು ತಡಿಲಾರ್ದ ಭೇಟಿಯಾಗ್ಯಾಳ, ನಿನ್ನ ಗಂಡನೂ ಮನಸ್ಸು ತಡಿಲಾರ್ದ ಭೇಟಿಯಾಗ್ಯಾನ. ಬರ್ಬರ್ತ ಬದಲಾಗ್ತಾರ ತಗೊಳವ. ಅಪ್ಪ, ಇವತ್ತಾಕಿ ನಿನ್ ಮುಂದೆ ಮಾತು ಕೊಡ್ಬೇಕು. ಬಿಟ್ರಾಕಿ ಇವತ್ತ ಬಿಡ್ಬೇಕು ನನ್ನ ಗಂಡಗ. ಇಲ್ಲಾಂದ್ರ ನಾನು ನಿನ್ ಜೋಡಿ ತವ್ರ ಮನೆಗೆ ಬಂದ್ಬಿಡ್ತೇನೆ. ನನ್ನ ಮಗಳು ಬಾಳೆ ಹಾಳು ಮಾಡಬೇಕು ಅಂತ ನಿನ್ನ ತಲೆಗಿದ್ರ ಹಾಳು ಮಾಡವ. ಇನ್ನು ಅವರಿಬ್ಬರನ್ನು ಕೂಡಿಸ್ಬೇಕಾ ಅಂತ ನಿನ್ನ ತಲೆಗೆ ಏನ್ರ ಇದ್ರ ಕೂಡಿಸು. ಅದೇನು ಮಾಡ್ತಿ ನೀನ ವಿಚಾರ ಮಾಡಿಬಿಡವ. ನನ್ನ ಮಂದಿಗೆ ಇಷ್ಟು ಕೆಟ್ಟ ಮಾಡ್ತಿ ಅಂತೇಳಿ ನಾ ಅಂದ್ಕೊಂಡಿರ್ಲಿಲ್ಲ. ದೂರ ಹೋಗ್ತೀನಿ, ಭಾಳ ದೂರ ಹೋಗ್ತೀನಿ. ನಾನು ನೀ ದೂರ ಹೋಗ್ಲತ್ತ ಕಾಯಕತ್ತೀನಿ. ನೀ ಆದಷ್ಟು ಜಲ್ದಿ ದೂರ ಆಗ್ಲತ್ತಂದ ದೇವ್ರಿಗೆ ಹರಕಿ ಕಟ್ತೀನಿ. ನಾನು ಅರಿಕಿ ಕಟ್ಟಿ ನನ್ನ ಮೇಲೆ ಅರಿಸ್ಲಿ ಹೊರಿಸಿ ನನ್ನ ಕೆಟ್ಟ ಮಾಡಕ್ ಹೋಗ್ಬೇಡ. ಊರಾಗ ನಿನ್ ಹೆಸರು ಏನ್ ಉಳ್ದೈತಿ? ಎಲ್ಲ ಹಾಳಾಗೈತಿ. ನಿನ್ ಜೋಡಿ ಸೇರಿ ನನ್ನ ಗಂಡನ ಹೆಸರು ಹಾಳಾಗತೈತಿ. ಅವನ ಹೆಸರು ಎಂದೂ ಹಾಳು ಮಾಡಕ್ ಬಿಟ್ಟಿಲ್ಲ ನಾನು. ಅವನು ಯಾವಾಗಿದ್ರು ಚಂದ ಇರ್ಲಿ ಅಂತೇಳಿ ಬಯಸ್ತೇಕಿ ನಾನು. ಅವ್ನ್ ಹೇಂತ ನಾ ಅದೀನಿ. ಅವನ್ ಜೋಡಿ ಚಂದಾಗ ಬಾಳೆ ಮಾಡಾಕ ಬಿಟ್ಬಿಡು. ಚಂದ ಇರಿ. ನಾವು ಗಂಡ ಹಿಂತಿ ಚಂದ ಇರ್ಬೇಕಂದ್ರ ಮೊದಲ ನಮ್ಮ ಪಾಲಿನ ಪೀಡ ನೀ ದೂರ ಆಗ್ಬೇಕ. ಊರ್ ಮಂದಿ ಎಲ್ಲ ಬಾಯಿ ಬಂದಂಗ ಮಾತಾಡಕತ್ತಾರ. ನಿನ್ ಜೀವನ ನೀ ನೋಡ್ಕೊ, ನನ್ ಜೀವನ ನಾ ನೋಡ್ಕೊಂತೀನಿ. ಜೀವನ ನೋಡ್ಕೊಳ್ಳೋದಂದ್ರೆ ಮತ್ತೊಂದು ಮದುವೆ ಆಗ್ತಿ. ಮತ್ತೊಂದು ಮದುವೆ ಆದರೂ ನೀ ನನ್ನ ಹೆಸರು ಮ್ಯಾಗ ಕಣ್ಣೀರು ಹಾಕ್ಬಾರ್ದು ನೋಡ. ಕಣ್ಣೀರ್ ಹಾಕಬೇಕಲ್ಲ. ಕಣ್ಣೀರ್ ಹಾಕೋ ಪರಿಸ್ಥಿತಿ ತಂದಿಟ್ಟಿ ಆಗಳಕ್ಕೆ. ಯಾವ ಪರಿಸ್ಥಿತಿಗೂ ನಾ ತಂದು ನಿಲ್ಸಿಲ್ಲ. ತಂದು ನಿಲ್ಸಕ್ಕೆ ನಾನು ಹೆಂಗೆ ಹೆಂಗೆ ಮಾತಾಡ್ತಾಳೆ ನೋಡಿ. ಇಲ್ಲ, ನಿನಗರ ಯಾಕೆ ಅನಿಸ್ಕೊಡ್ಲಿ, ನಾನು ಯಾಕೆ ಅನಿಸ್ಕೊಳ್ಳಿ? ನನ್ನ ಪ್ರೀತಿಯಾಗ ಇಷ್ಟು ಮರಗಾಗತಿ. ಮದುವೆ ಆಗಿ ಮತ್ತೊಂದು ಮನೆಗೆ ಹೋದ್ಮ್ಯಾಗ ನನ್ನ ಹೆಸರು ಮ್ಯಾಗ ಕೂತಿ ಅಂದ್ರೆ ಕೊಟ್ಟ ಮನೆಗೂ ಕೆಟ್ಟ ಹೆಸರ, ತವ್ರ ಮನೆಗೂ ಕೆಟ್ಟ ಹೆಸರ. ಈ ಕಡೆ ನನ್ನೂ ಕೊಡೋಕ್ಕಾಗೋದಿಲ್ಲ, ಆ ಕಡೆ ಅವನೂ ಕೊಡೋಕ್ಕಾಗೋದಿಲ್ಲ. ವಿಚಾರ ಮಾಡಿ ನಿನ್ನ ಕೊಳ್ಳಿಗೆ ತಾಳಿ ಕಟ್ಸುವ. ಮದುವೆ ಅಂದ್ರೆ ಹುಡುಗಾಟ ಅಲ್ಲ.
ನನ್ನ ಜೀವನನ ಹುಡುಗಾಟ ಆಗೈತಿ. ಹುಡುಗಾಟದ ಜೊತೆಗೆ ನೋಡಿದವ್ರು ನಗುವಂಗಾಗೈತಿ. ನಿನ್ನ ಜೀವನಕ್ಕೆ ಒಂದು ಅರ್ಥ ಬರ್ಬೇಕು. 4 ಮಂದಿಯಾಗ ನೀ ಚಂದ ಇರ್ಬೇಕ. ಹೆಂಗಿರ್ತೇನೋ ನನಗೆ ನಿನ್ನ ಮ್ಯಾಲ ನಂಬಿಕೆನ ಬರವಲ್ದು. ನಿನ್ ಜೀವನ ಚಂದ ಇರುತ್ತಂತಂದ್ರ ನನ್ನ ಜೀವನ ಹೆಂಗ್ಯಾಕಿರಲ್ಬೇಕ? ನಿನ್ನ ಕಣ್ಣೀರ ಕೈ ತುಳ್ಯಾಕ ಹಚ್ಚಿ ನಾ ಚಂದಿರ್ಲ್ಯಾ? ನಾ ಚಂದಿದ್ದು ನೀ ಕಣ್ಣೀರ ಕೈ ತುಳಿದ್ ನೋಡ್ಲ್ಯಾ? ಬ್ಯಾಡ, ನೀ ಚಂದ ಇರ್ತೀನಿ ಅಂತ ನನಗೆ ಮಾತು ಕೊಡು. ಅವಾಗ ನಾ ಮುಂದೆ ನಿರ್ಧಾರ ಮಾಡ್ತೀನಿ. ನಾ ಬೇರೆ ಮದ್ವಿ ಮಾಡ್ಕೊಂಡ್ರು ನೀ ಮರಿಯೋದಿಲ್ಲಲ್ಲ? ಮರೆಯೋ ಶಕ್ತಿ ನನಗಿಲ್ಲ. ಮರಿ ಶಕ್ತಿ ಆ ದೇವ್ರು ಕೊಡೋದಿಲ್ಲ. ಯಾಕಂದ್ರ ನಿನ್ನ ಅಷ್ಟಿಷ್ಟ ಪ್ರೀತಿ ಮಾಡಿಲ್ಲ. ನಿನ್ನ ಹೆಂಗೆ ಪ್ರೀತಿ ಮಾಡೀನಿ ಅಂತ ಊರವ್ರಿಗೆ ಗೊತ್ತ, ನನಗೆ ಗೊತ್ತ, ನಿನಗೆ ಗೊತ್ತ. ನನ್ನ ಹೆಂಡತಿ ಗೊತ್ತಾಗ್ಲಿಲ್ಲ. ಒಂದು ಮಾತು ಹೇಳ್ತೀನಿ ರೇಖಾ, ನಿನ್ನ ನೌಕರಿ ನೋಡಿ ನಾ ಪ್ರೀತಿ ಮಾಡ್ದವಲ್ಲ, ನಿನ್ನ ರೊಕ್ಕ ರೂಪಾಯಿ ನೋಡಿ ನಾ ಪ್ರೀತಿ ಮಾಡ್ದವಲ್ಲ. ನಿನ್ನ ನೌಕರಿ ಆಗೋಕ್ಕಿಂತ ಮೊದಲ ನಾನು ನಿನ್ನ ಪ್ರೀತಿ ಹುಟ್ಟಿತ್ತು. ಆ ಪ್ರೀತಿ ನಿನ್ನ ನೌಕರಿ ಆದ್ಮೇಲೆ ಸತ್ತು ಹೋಯ್ತು. ಕೂಡಬೇಕು, ಚಂದ ಇರಬೇಕು ಅಂತ ಸಾಕಷ್ಟು ಕನಸು ಕಂಡವ್ರು ನಾವು. ಆ ಕನಸಿಗೆ ಕೊಳ್ಳಿ ಇಟ್ಟಂಗಾತ. ನಾವೊಂದು ಬಯಸಿದ್ರ ಆ ವಿಧಿ ಒಂದು ಬಯಸಿತ್ತಂತ. ಕಂಡ ಕನಸೆಲ್ಲ ನನಸಾದ್ರ ವಿಧಿಗೆ ಏನು ಕೆಲಸ ಅಂತ. ಒಂದು ಮಾತು ಹೇಳ್ತೀನಿ, ನೀ ಬೇರೆ ಮದುವೆ ಆದ್ರು ಚಂದಗೆ ನಕ್ಕೋತಿರ್ತೀಯ? ಮನಸ್ಸಿನ ಗಂಡ ನೀನ ಅಂತ ಬದುಕಾಕತ್ತೀನಿ, ಬದುಕ್ತೀನಿ. ನಿನ್ನ ಜೀವನಕ್ಕೆ ಒಂದು ಅರ್ಥ ಬರ್ಬೇಕಂದ್ರ ನೀ 4 ಮಂದಿಯಾಗ ಹೌದು ನಂಗೆ ಬದುಕಿ ತೋರ್ಸಬೇಕು. ಅವಾಗ ನಮ್ಮಿಬ್ಬರ ಪ್ರೀತಿಗೆ ಬೆಲೆ ಸಿಕ್ಕಂಗೆ ಆಕೈತಿ. ನಮ್ಮಪ್ಪ ಬಂದ್ ಹೇಳ್ಯಾನ, ಈಗರ ನಿನ್ ಬುದ್ಧಿ ಬದಲ್ ಮಾಡ್ಕೋತೀಯೋ ಇಲ್ಲ? ಯಾಕೆ ಇದನ್ನ ಊರ್ ತುಂಬಾ ಹೇಳ್ಕೊಂತ ಹಿಂಗ ಅಡ್ಡಾಡಕತ್ತಿ? ಊರ್ ತುಂಬಾ ನಾ ಹೇಳ್ಕೊಂತ ಅಡ್ಡಾಡತ್ತಿಲ್ಲ, ಊರ್ ತುಂಬಾ ಪ್ರಚಾರ ನೀ ಮಾಡಾಕತ್ತಿ. ಇನ್ನೊಂದು ತೊಡೆ ದಿನ ನಾ ಈ ಊರಾಗ ಇರುದಿಲ್ಲ. ಹಿಂಗ್ ಹೇಳೇನ ನೌಕರಿಗೆ ಹೋಗಿ ಮತ್ 2-3 ತಿಂಗಳು ಆಗಿರಲ್ಲ, ಇಲ್ಲ ಊರಾಗ ಇರ್ತಿ. ಯಾರೋ ಮಾಡಿದ ತಪ್ಪನ ನನ್ನ ತಲೆ ಮೇಲೆ ಹಾಕೊಂಡು ನಾ ತಿರ್ಗಾಡಕತ್ತೀನಿ. ನಾನು ಹುಚ್ಚಿನ. ನಿನ್ ಸಂಬಂಧ ಅವನ್ ಸಂಬಂಧ ನಾ ಹುಚ್ಚಾಗತ್ತೀನಿ. ಒಂದ್ ಸ್ವಲ್ಪ ತಿಳ್ಕೊಂಡ್ರೇನ? ಮದ್ವಿ ಮಾಡ್ಕೊಂಡು ಹೋದ್ರ ನಿಂದು ಅದೊಂದು ಕಿಮ್ಮತ್ ಇರ್ತೈತಿ. ಅರ್ಥ ಮಾಡ್ಕೊಂಡ ಮದ್ವಿ ಆಗು. ಮದ್ವೆ ಸುದ್ದಿ ಹೇಳಕ ನಿಮ್ಮ ಮನೆ ಬಾಗಟ್ಟಕ ನಾ ಬಂದಿದ್ದೆ. ಅದಿನಾಕ್ ನೀ ತಪ್ಪು ತಿಳ್ಕೊಂಡಿ? ಕದ್ದ ಮುಚ್ಚಿ ಮಾತಾಡಿದ್ರ ತಪ್ಪು ತಿಳ್ಕೊಂಗಿಲ್ಲನ? ಸಂಶಯ ಬರಂಗಿಲ್ಲ? ಇನ್ನೆಷ್ಟು ದಿನ ನೀ ಸಂಶಯ ಮಾಡಿ ನಮ್ಮ ಮದುವೆಗೆ ಇನ್ನೊಂದು ಮನೆಗೆ ಹೋಗುತ್ತಾನಕಲ್ಲ? ಅದ ಯಾವಾಗ ಹೋಗಕ್ಕಿ? ಹೋಗ್ತೀನಂತ ವರ್ಷ ಆತ ಇಲ್ಲೇ ಕುಂತಿಯಲ್ಲ? ನಾ ಯಾಕೆ ನಿನ್ನ ಕಡೆ ಇಷ್ಟೆಲ್ಲ ಅನಿಸ್ಕೊಳ್ಳಿ? ಆದಷ್ಟು ಲಗನ ಹೋಗ್ತೀನಿ ತಗೋ. ನೀ ಎಂದರ ಹೋಗು, ಆದ್ರ ನನಗ ನನ್ನ ಗಂಡ ಖುಷಿಯಿಂದ ಬದುಕಾಕ್ ಬಿಟ್ಬಿಡು.